ಸುಖವ ಕೊಡಲೆಂದು ಲೇಸಾಗಿ ಹರಸಿದೆವು ಬಾಲಕರು ಬಂದು ಮಳೆ ಬಂದು ಬೆಳೆ ಬೆಳೆದು ದರೆ ತಣಿಯಲೆಂದು ತಿಳಿಗೊಳಗಳು ಕಿತುರುಗಳು ಕರೆಯಲೆಂದು ನಳಿನ ಮುಖಿಯರು ಸುಪುತ್ರರ ಪಡೆಯಲೆಂದು ಇಳೆಯೊಳಗೆ ಹರಸಿದೆವು ಬಾಲಕರು ಬಂದು ಶಿಶುವಾದ ಅಭಿಮನ್ಯುವನ್ನು ಕಾಡಿಗೊಯ್ದು ನಾನು ಬನ್ನ ಕೊಡಬಾರದೆಂದು ಅಣ್ಣ ಕೃಷ್ಣ ಒತ್ತಾಯಿಸಿದ ಕಾರಣದಿಂದ ಈ ಬಾರಿಕೆಯಲ್ಲಿ ಉಳಿದಿದ್ದೇನೆ. ಹೇಳಿಕೆ ಸ್ತ್ರೀಯಾದ ನಾನು ಅಬಲಿದ್ದಾನೆ. ನನ್ನಿಂದ ಏನಾಗುತ್ತದೆ? ನಡೆದ ಘಟನೆಗಳನ್ನು ವಿವೇಚಿಸಿದರೆ ಘೋರ ವಿಪತ್ತು ಬಂದು ಒದಗಿದಂತೆ ಭಾಸವಾಗುತ್ತದೆ. ಆದ್ದರಿಂದ ಅಣ್ಣ, ಈ ತಂಗಿಯ ಮೂಲೆ ಭಾಗ್ಯವನ್ನು ಕಾಯಬೇಕು. ನನ್ನ ಶಿಶುವಾದ ಅಭಿಮನ್ಯುವಿನ ಮುಖವನ್ನಾದರೂ ನೋಡಿ ನನ್ನ ಪತಿಯನ್ನು ಕ್ಷಮಿಸಬೇಡವೇ? ಏನು ಹೇಳ್ತಾ ಇದ್ದಾಳೆ? ಅದಿರಲಿ, ಆಭರಣಗಳಿಗೆ ಆಸೆ ಪಟ್ಟವರು ಯಾರಂದ್ರೆ ರುಕ್ಮಿಣಿ. ಭೂಷಣಗಳ ಬಯಸಿ ವರೆದು
ನಿನಗೆ ನಿನಗೆ ರತ್ನಾಭರಣಗಳ ಮೇಲೆ ದುರಾಸೆ ಹುಟ್ಟಿದೆ. ನಿನಗೆ ಅಹಂಕಾರ. ಆಭರಣಗಳಿಗೆ ಆಸೆ ಪಡೋ ದುರ್ಬುದ್ಧಿ ನನಗಿಲ್ಲ. ಆಭರಣಗಳಿಗೆ ಆಸೆ ಪಟ್ಟು ನಿನ್ನ ಹಾಗೆ ಬ್ರಾಹ್ಮಣರ ಮೂಲಕ ಕಾಗದ ಬರೆದು ಕಳಿಸಿದ್ದು ನಾನಲ್ಲ ರುಕ್ಮಿಣಿ ಜಗಾಯಿ. ವಲ್ಲಭರಿಗೆ ವನವಾಸವು ವಲ್ಲಭರಿಗೆ ವನವಾಸವು ಸೌಮನೆಯಲ್ಲಿ ನಿನಗೆ ಸಾವಕಾಶ ಸೌಮನೆಯಲ್ಲಿ ನಿನಗೆ ಸಾವಕಾಶ ಏನು ಮಾತಾಡ್ತೀರಿ? ಹೌದಾ? ಪ್ರಪಂಚದ ನಿಯಮ ಎಲ್ಲದೂ ಗೊತ್ತುಂಟೆ ನಿನಗೆ? ಗೊತ್ತುಂಟು. ಅದೆಲ್ಲವಾದರೆ ಪತಿಯೊಂದಿಗೆ ಕಷ್ಟವೋ ಸುಖವೋ ಇರಬೇಕಾದದ್ದು ಸತಿಧರ್ಮ. ಕಾಡಿನಲ್ಲಿ ಗಂಡನೊಂದಿಗೆ ಗಡ್ಡೆ ಗೆಣಸುಗಳನ್ನು ತಿಂದು ಬದುಕಬೇಕಿತ್ತು. ಅದನ್ನು ಬಿಟ್ಟು ಹೊಟ್ಟೆ ತುಂಬಾ ಊಟ, ಬಾಯಿ ತುಂಬಾ ಮಾತು, ಅವ್ರ ಮನೆ ಸೀರೆ, ಕೈ ತುಂಬಾ ಆಭರಣ. ಅಯ್ಯೋ ನಿನ್ನ ವೈಯಾರ ವೈಭವೇ, ಸಾಕು ಮಾಡೆ. ನನ್ನ ಮನೆಯ ಕುಳು ತಿಂದು ಇಷ್ಟು ಸೊಪ್ಪು ಬೆಳೆಸಿಕೊಂಡಿದ್ದೆ ಅಲ್ವೇನೆ? ಛೆ ಬಾಯಿ. ತಿಟ್ಟೆ ರುಕ್ಮಿಣಿ ನಿನ್ನ ಹುಟ್ಟ ಒಳ್ಳೆಯದು. ತಿಟ್ಟೆ. ರುಕ್ಮಿಣಿ ನಿನ್ನ ಹುಟ್ಟ ಒಳ್ಳೆಯದು. ಒಡ ಹುಟ್ಟಿ ದಣ್ಣನ ಕೈಯ ಕಟ್ಟಿ. ಓಹೋ. ಒಡ ಹುಟ್ಟಿ ದಣ್ಣನ ಕೈಯ ಕಟ್ಟಿ ಕೈಯ ಕಟ್ಟಿ ಕೈಯ ಕಟ್ಟಿ ಜುಟ್ಟು ಕೊಯ್ಸಿದ ಜಾಣೆ ನಿನ್ನದೇ ಎಲ್ಲೊಡ ಹುಟ್ಟಿದ ಗವಮಾನವೇ ಎನ್ನೊಡ ಹುಟ್ಟಿದ ಗವಮಾನವೇ ಜುಟ್ಟು ಕೊಯ್ಸಿದ ಜಾಣೆಯ ನಿನ್ನಂತೆ ಎನ್ನೊಡ ಹುಟ್ಟಿದ ಗವಮಾನವೇ ಹೇಗಿಟ್ಟೆ? ನಿನ್ನ ಹುಟ್ಟಿನ ಮೂಲ ನನಗೆ ಗೊತ್ತಿದೆ. ನೀನು ನಿನ್ನ ಅಣ್ಣನಿಗೆ ಮಾಡಿದ ಉಪಕಾರ ಹೇಳ್ತೇನೆ ಕೇಳು. ಒಡ ಹುಟ್ಟಿದನ ಅಣ್ಣನ ಜುಟ್ಟು ಕೊಯ್ಸಿ ಅಪಮಾನ ಮಾಡಿದವಳು ನಾನಲ್ಲ. ಅಷ್ಟು ಮಾಡಿಯೂ ಇಷ್ಟು ದರ್ಪ ತೋರ್ತಿಯಲ್ಲ. ಅಬ್ಬಬ್ಬಬ್ಬ ನಿನ್ನ ಸೊಕ್ಕೆ. ಹೇಗೆ? ಕಣ್ಣೆ ಎತ್ತಿಗೆ ನಿನ್ನ ಅಣ್ಣ ಬಲನು ಇದೆ ಕಣ್ಣೆ ಎತ್ತಿಗೆ ನಿನ್ನ ಅಣ್ಣ ಬಲನು ಇದೆ ನಿಶ್ಚಯಿಸಿದ ನಿನ್ನ ಗೌರವಗೆ ನಿಶ್ಚಯಿಸಿದ ನಿನ್ನ ಗೌರವಗೆ
ಅದನ್ನು ಬಾಬಾ ಬಲಭದ್ರರು ಅವರವರಿಗೆ ವಿವಾಹ ಮಾಡಲಿಕ್ಕೆ ನಿಶ್ಚಯಿಸಿದರು. ಇನ್ನು ಸನ್ಯಾಸಿ ಹೆಸರು ಹಿಡಿದು ಓಡಿ ಹೋದದನ್ನು ತಿಳಿಯದೆ ನಾನು ಕೊಟ್ಟ ಹೆಣ್ಣು ಕುಲದ ಹೊರಗೆ